ಹಾಯ್ ನಮಸ್ತೆ. ಇದು ನನ್ನ ವಿಂಟರ್ ಡೇಯ ಟ್ಯೂಸ್ಡೇ ಮಾರ್ನಿಂಗ್ ವ್ಲಾಗ್ ಆಗಿದೆ. ಇವತ್ತು ಪಾಪುಗೆ ಸ್ವಲ್ಪ ಕೆಮ್ಮಾಗಿದ್ದರಿಂದ ನಾನು ದೊಡ್ಡ ಪತ್ರೆ ಮತ್ತು ಕಲ್ಲುಪ್ಪನ್ನು ಹಾಕಿ ಚೆನ್ನಾಗಿ ಜಜ್ಜಿ ರಸ ತೆಗೆದು 1 ಟೇಬಲ್ ಸ್ಪೂನಷ್ಟು ಕುಡಿಸಿದ್ದೀನಿ. ಇದನ್ನು 3 ಡೇಸು ಬೆಳಗ್ಗೆ ಸಂಜೆ ಹಾಕೋದ್ರಿಂದ ಕೆಮ್ಮು ಕಡಿಮೆ ಆಗುತ್ತೆ. ಇದನ್ನು ಚಿಕ್ಕ ಮಕ್ಕಳು ಅಂತಲೇ ಅಲ್ಲ, ದೊಡ್ಡೋರು ಕೂಡ ಯೂಸ್ ಮಾಡ್ಕೋಬೋದು, ಕೆಮ್ಮು ಕಡಿಮೆ ಆಗುತ್ತೆ. ನೆಕ್ಸ್ಟು ನಾನು ಬ್ರೇಕ್ಫಾಸ್ಟ್ಗೆ ಅಂತ ಪಾಲಕ್ ಸೊಪ್ಪಿನ ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡ್ಕೊಂಡಿದ್ದೆ. ಪಾಲಕ್ ಸೊಪ್ಪಿನ ಚಪಾತಿ ಮಾಡೋಕ್ಕೆ ಪಾಲಕ್ ಸೊಪ್ಪನ್ನು ಮಿಕ್ಸಿಯಲ್ಲಿ ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ಅದನ್ನು ಗೋಧಿ ಹಿಟ್ಟಿಗೆ ಹಾಕ್ಕೊಂಡು ಉಪ್ಪು ಹಾಕಿ ಸ್ವಲ್ಪ ಕಲಿಸ್ಬಿಟ್ಟು ಇಟ್ಟು ನೆಕ್ಸ್ಟು ಚಪಾತಿ ಥರ ಮಾಡ್ಕೊಳ್ಳೋದಷ್ಟೇ, ಈಸಿ. ಬೆಂಡೆಕಾಯಿ ಪಲ್ಯ ರೆಸಿಪಿನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ವ್ಲಾಗು ಇಲ್ಲಿಗೆ ಎಂಡ್ ಆಗುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಭೇಟಿ ಮಾಡ್ತೀನಿ.